ಹಲೋ ಎವ್ರಿವನ್. ಸೊ ಲಾಸ್ಟ್ ವಿಡಿಯೋನಲ್ಲಿ ನೀವು ನೋಡಿರ್ತೀರಾ, ನಾವು ರಾಯಚೂರಿಂದ ಕುಷ್ಟಗಿಗೆ ಬಂದಿದ್ವಿ. ನೀವು ಇವಾಗ ನೋಡ್ತಿರೋ ವಿಡಿಯೋ 12th ಫೆಬ್ರವರಿದು. ನಾನು ಆವಾಗಲೇ ಹೇಳಿದ್ದೆ ನಮ್ಮ ಅತ್ತೆ ಮನೆ ಓಪನಿಂಗ್ ಇದೆ ಅಂತ. ಸೊ ನಾವು ಎಲ್ಲರೂ ಅಲ್ಲಿಗೆ ಹೋಗ್ತಿದ್ದೀವಿ. ಬಟ್ ಡೈರೆಕ್ಟ್ ಆಗಿ ಅಲ್ಲಿಗೆ ಹೋಗೋಕ್ಕೂ ಮುಂಚೆ ಒಂದು ಟ್ರಿಪ್ ಥರ 2 ಡೇಸ್ ಎಲ್ಲ ದೇವಸ್ಥಾನಗಳನ್ನು ವಿಸಿಟ್ ಮಾಡಿ ಆಮೇಲೆ ಅಲ್ಲಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇವಾಗ ಕುಷ್ಟಗಿಯಿಂದ ನಾವು ಮೊದಲು ಸಿರ್ಸಿಗೆ ಹೋಗ್ತೀವಿ. ಫ್ಯಾಮಿಲಿ ಟ್ರಿಪ್ಸ್ ಆರ್ ಆಲ್ವೇಸ್ ದ ಬೆಸ್ಟ್. ಅದು ಈ ಥರ ಕಾರಲ್ಲಿ ಎಲ್ಲರೂ ಸೇರಿ ಹೋದಾಗ ನಾವು ತುಂಬಾ ಎಂಜಾಯ್ ಮಾಡ್ತೀವಿ. ಇದನ್ನು ಎಲ್ಲರೂ ಒಪ್ತೀರಾ ಅನ್ಕೊತೀನಿ. ಇಲ್ಲಿ ವಾಯ್ಸ್ ಓವರ್ ಮಾಡ್ತಿರ್ಬೇಕಾದ್ರೆ ಐ ಆಮ್ ಸ್ಟಿಲ್ ಫೀಲಿಂಗ್ ಲೈಕ್ ಲಿವಿಂಗ್ ಇನ್ ದ್ಯಾಟ್ ಮೂಮೆಂಟ್. ನಾವೆಲ್ಲರೂ ಈ ಕಾರಲ್ಲಿ ಹೋಗ್ತಿದ್ವಿ. ನಮ್ಮ ಮಾಮ, ನಮ್ಮ ಅಕ್ಕ, ಅವ್ರ ಮಕ್ಕಳು ಮತ್ತು ನಮ್ಮ ಅಜ್ಜಿ ಇನ್ನೊಂದು ಕಾರಲ್ಲಿ ಬರ್ತಿದ್ರು. ಆ್ಯಂಡ್ ಈ ಬ್ಯೂಟಿಫುಲ್ ಆದ ಸನ್ರೈಸ್ ವಿಟ್ನೆಸ್ ಮಾಡ್ತಾ ನಮ್ಮ ಫಸ್ಟ್ ಟೋಲ್ ಗೇಟ್ ಹತ್ರ ನಾವು ಟೀ ಬ್ರೇಕ್ನ ತಗೊಂಡ್ವಿ. ಇಲ್ಲಿ ಸೀನ್ರಿ ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡ್ಬೋದು. ಇಲ್ಲಿ ನಾವು ಕೆಲವೊಂದು ಫೋಟೋಸ್ಗಳನ್ನ ತಗೊಂಡ್ವಿ. ದೇ ವರ್ ರಿಯಲಿ ಅಮೇಸಿಂಗ್. ನೆಕ್ಸ್ಟ್ ಇಲ್ಲಿಂದ ನಾವು ಸಿರ್ಸಿ ಕಡೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ನೀವು ಫ್ಯಾಮಿಲಿ ಟ್ರಿಪ್ ಹೋಗ್ತಿರ್ಬೇಕಾದ್ರೆ ಅಥವಾ ಫ್ರೆಂಡ್ಸ್ ಜೊತೆ ಹೋಗ್ತಿರ್ಬೇಕಾದ್ರೆ ನೀವು ಮೊದಲ ನಾವು ಮೊದಲ ಅಂತ ಪೈಪೋಟಿ ಇಟ್ಕೊಂಡು ಒಬ್ರಿಗೊಬ್ರು ರೇಗಿಸ್ತಾ ಹೋಗ್ತಿರ್ತೀರಾ. ಸೊ ನೆಕ್ಸ್ಟ್ ನಾವು ಕೂಡ ಅದನ್ನೇ ಮಾಡಿದ್ವಿ. ನಾವೇ ಫಸ್ಟ್ ಹೋಗ್ತಿರೋದು ಅಂತ ಆ ಕಡೆ ಇದ್ದವ್ರಿಗೆ ನಾವು ರೇಗಿಸ್ತಿದ್ವಿ. ಇಂಥ ನೇಚರಲ್ಲಿ ನೀವು ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ನಿಮಗೆ ಬೇರೆ ಯಾವುದೋ ತಲೆಯಲ್ಲಿ ಬರಲ್ಲ, ಲೈಕ್ ಫೋನ್ ಯೂಸ್ ಮಾಡಬೇಕು ಅಥವಾ ಮ್ಯೂಸಿಕ್ ಕೇಳಬೇಕು ಅಂತ. ಇನ್ಸ್ಟೆಡ್ ಅಲ್ಲಿ ಕೂತ್ಕೊಂಡು ಆ ನೇಚರ್ನ ಕಂಪ್ಲೀಟ್ ಆಗಿ ನೋಡಿ ಕಣ್ ತುಂಬ್ಕೋಬೇಕು ಅಂತ ಅನ್ಸುತ್ತೆ. ನಾವು ಕೂಡ ಅದನ್ನೇ ಮಾಡಿದ್ವಿ. ವಿ ಲಿಟ್ರಲಿ ಎಂಜಾಯ್ಡ್ ಎವ್ರಿ ಬಿಟ್ ಆಫ್ ಇಟ್. ಹಾಗೆ ದಾರಿಲಿ ಹೋಗ್ತಿರ್ಬೇಕಾದ್ರೆ ನಾವು ಈ ಕೋತಿಗಳನ್ನೆಲ್ಲ ಮೀಟ್ ಮಾಡಿದ್ವಿ. ಇಲ್ಲಿ ಒಂದು ದೇವಸ್ಥಾನ ಇತ್ತು, ಅಲ್ಲಿ ಈ ಕೋತಿಗಳೆಲ್ಲ ಇದ್ವು. ಸೊ ಇವುಗಳಿಗೆ ನಾವು ಹಣ್ಣುಗಳೆಲ್ಲ ಕೊಟ್ವಿ. ಕೋತಿನೂ ಈ ಥರ ನಿಲ್ಲುತ್ತೆ ಅಂತ ಇದೇ ಫಸ್ಟ್ ಟೈಮ್ ನಾವು ನೋಡಿರೋದು. ಬಟ್ ಇಟ್ ವಾಸ್ ಸೋ ಕ್ಯೂಟ್ ಆ್ಯಂಡ್ ಫನಿ ಅಟ್ ದ ಸೇಮ್ ಟೈಮ್. ಆ್ಯಂಡ್ ಇಲ್ಲಿ ನೋಡಿ ಈ ಅಮ್ಮ ಪಾಪು ಕೋತಿ ಎಷ್ಟು ಮುದ್ದಾಗಿವೆ ಅಂತ. ಇವುಗಳಿಗೆಲ್ಲ ಬಾಯ್ ಹೇಳಿ ನೆಕ್ಸ್ಟ್ ನಾವು ಸಿರ್ಸಿಗೆ ರೀಚ್ ಆದ್ವಿ. ಸಿರ್ಸಿ ಔಟ್ಸ್ಕರ್ಟ್ಸ್ನಲ್ಲಿ ನಾವು ಒಂದು ಫುಡ್ ಟ್ರಕ್ನ ನೋಡಿದ್ವಿ. ಚೆನ್ನಾಗಿರುತ್ತೆ ಅಂತ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ನಾವಿಲ್ಲಿಗೆ ಹೋದ್ವಿ. ಬ್ರೇಕ್ಫಾಸ್ಟ್ ವಾಸ್ ಲೈಕ್ ಓಕೆ, ನಾಟ್ ಟು ಗುಡ್, ನಾಟ್ ಟು ಬ್ಯಾಡ್. ಅದಕ್ಕೆ ನಾವಿಲ್ಲಿ ಜಾಸ್ತಿ ಏನೂ ತಿನ್ನೋದಕ್ಕೆ ಹೋಗಲಿಲ್ಲ, ಡೈರೆಕ್ಟ್ ಆಗಿ ಟೆಂಪಲ್ ಹತ್ರನೇ ಹೋದ್ವಿ. ಇಲ್ಲಿ ನಾವು ಸಿರ್ಸಿ ಮಾರಿಕಾಂಬಾ ಟೆಂಪಲ್ಗೆ ರೀಚ್ ಆಗಿದ್ದೀವಿ. ಈ
ಈ ದೇವಸ್ಥಾನದ ಎಕ್ಸಾಕ್ಟ್ ಅಪೋಸಿಟ್ ಒಂದು ಹೋಟೆಲ್ ಇದೆ. ಸೊ ಇಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡೋದಕ್ಕಂತ ಹೋದ್ವಿ. ಎಲ್ಲರೂ ಇಲ್ಲಿ ಒಂದೊಂದು ಪ್ಲೇಟ್ ಇಡ್ಲಿ ವಡಾನ ತಿಂದ್ವಿ. ಇಟ್ ವಾಸ್ ರಿಯಲಿ ಡೆಲಿಷಿಯಸ್. ಇದು ಹೋಟೆಲ್ ಅನ್ನೋ ಒಂದು ಕಾರಣಕ್ಕೆ ನಾನು ಸುಮ್ಮನೆ ಇದನ್ನ ಹೊಗಳ್ತಿಲ್ಲ. ಇವ್ರು ಮಾಡಿರೋ ಸಾಂಬಾರ್ ಮಾತ್ರ ತಿನ್ನೋದಕ್ಕೆ ಅಷ್ಟು ಅದ್ಭುತವಾಗಿತ್ತು. ದೇವಸ್ಥಾನದೊಳಗೆಲ್ಲ ಶೂಟಿಂಗ್ ಮಾಡೋದಕ್ಕೆ ಅಲೋ ಇಲ್ಲ ಅಂತ ಎಲ್ರಿಗೂ ಗೊತ್ತಿರೋದೆ. ಬಟ್ ಸ್ಟಿಲ್ ಎಲ್ಲೆಲ್ಲಿ ಎಷ್ಟು ಶೂಟ್ ಮಾಡೋದಕ್ಕಾಗುತ್ತೋ ನಾನು ಅದನ್ನ ಮಾಡಿದ್ದೀನಿ. ಅವತ್ತು ಇಲ್ಲಿ ಸ್ಟೂಡೆಂಟ್ಸ್ ಪ್ರೊಟೆಸ್ಟ್ ಕೂಡ ನಡೀತಿತ್ತು. ಇದು ಸಿರ್ಸಿ ಮಾರಿಕಾಂಬಾ ದೇವಿಯ ಕೋಣ. ಇಲ್ಲಿ ಜಾತ್ರೆ ಇದ್ದಾಗ ಇದನ್ನ ದೇವಿಗೆ ಬಲಿ ಕೊಡ್ತಾರೆ. ಲಾಸ್ಟ್ ಮೇನಲ್ಲಿ ನಾನು ಈ ಪ್ಲೇಸ್ಗಳಿಗೆಲ್ಲ ಬಂದಾಗ ಇದ್ರ ವಿಡಿಯೋಗಳು ಕೂಡ ಮಾಡಿ ಹಾಕಿದ್ದೆ. ದಿಸ್ ಇಸ್ ಹೌ ದ ಟೆಂಪಲ್ ಲುಕ್ಸ್ ಫ್ರಮ್ ಇನ್ಸೈಡ್. ನೆಕ್ಸ್ಟ್ ಇಲ್ಲಿಂದ ನಾವು ಗೋಕರ್ಣಕ್ಕೆ ಹೊರಟ್ವಿ. ನೀವಿವಾಗ ನೋಡ್ತಿರೋ ಪ್ಲೇಸ್ನು ಗೋಕರ್ಣಕ್ಕೆ ಹೋಗುವಾಗ ದಾರಿಲಿ ಬರುತ್ತೆ. ಇದನ್ನು ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಹಾಕಿದ್ದೆ. ಬಟ್ ಲಾಸ್ಟ್ ಟೈಮ್ ನಾವು ಇಲ್ಲಿಗೆ ಬಂದಾಗ ಇಲ್ಲಿ ತುಂಬಾನೇ ಕೋತಿಗಳಿದ್ವು. ಆದ್ರೆ ಈ ಸರಿ ಇರಲಿಲ್ಲ, ಯಾಕಂತ ನನಗೆ ಗೊತ್ತಿಲ್ಲ. ಆದ್ರೆ ನಾವಿಲ್ಲಿ ಸ್ಟಾಪ್ ಮಾಡಿ ಸ್ನ್ಯಾಕ್ಸ್ನೆಲ್ಲ ತಗೊಂಡ್ವಿ. ಲಾಸ್ಟ್ ಟೈಮ್ನು ನಾವು ಇಲ್ಲೇ ಸ್ನ್ಯಾಕ್ಸ್ನ ತಗೊಂಡಿದ್ವಿ. ಇಲ್ಲಿ ದೇರ್ ಇಸ್ ಅ ವ್ಯೂ ಪಾಯಿಂಟ್. ನೀವು ಬೇಕಿದ್ರೆ ಕೆಳಗಡೆ ಹೋಗಿ ಫೋಟೋಸ್ಗಳನ್ನ ತಗೋಬಹುದು. ಇಲ್ಲಿ ನಮ್ಮ ಮಾಮ, ನಮ್ಮ ಅಕ್ಕ ಮತ್ತೆ ಅವ್ರ ಮಕ್ಕಳೆಲ್ಲ ಪಿಕ್ಚರ್ಸ್ನ ತಗೊಳ್ತಿದ್ರು. ಇನ್ಯಾರು ನೋಡ್ರಿ ಏ ಪಾಪ ಹೌದಾ ಹಣ್ಣೆ ತಗೊಂಡು ಅವ್ರು ಅದೇ ಅಂದ್ರೆ ಹಣ್ಣು ತಗೊಳ್ರಿ ಬರ್ರಿ. ಗೋಕರ್ಣಕ್ಕೆ ಹೋದ್ಮೇಲೆ ದೇವರ ದರ್ಶನ ಮಾಡಿ ನಾವು ಅಲ್ಲೇ ಪ್ರಸಾದನ ಸೇವಿಸಿದ್ವಿ. ಇವಾಗ ನಾವಿಲ್ಲಿ ಬೀಚ್ ಕಡೆ ಹೋಗ್ತಿದೀವಿ. ಸೊ ಡೈರೆಕ್ಟ್ ಆಗಿ ನಾನು ಬೀಚ್ ಕಡೆ ಹೋಗೋದನ್ನೇ ವಿಡಿಯೋ ಶೂಟ್ ಮಾಡಿದೆ. ಅಂಡ್ ಇನ್ನೊಂದು ವಿಷಯ, ಗೋಕರ್ಣಕ್ಕೆ ಯಾರಾದರೂ ಹೋಗ್ತಿದ್ರೆ, ಸ್ಪೆಷಲಿ ಗಂಡು ಮಕ್ಳು ಹೋಗ್ತಿದ್ರೆ, ನಿಮ್ಮ ಪಂಚೆನ ನೀವು ತಗೊಂಡು ಹೋಗ್ಲೇಬೇಕು. ಯಾಕಂದ್ರೆ ಪಂಚೆ ಇಲ್ಲದೆ ನಿಮ್ಗೆ ಅಲ್ಲಿ ದೇವ್ರ ದರ್ಶನ ಮಾಡೋದಕ್ಕೆ ಎಂಟ್ರೆನ್ಸ್ ಇಲ್ಲ. ಅಕಸ್ಮಾತ್ ನೀವು ತಗೊಂಡು ಹೋಗೋದನ್ನ ಮರೆತರೂ ನಿಮ್ಗೆ ಅಲ್ಲೇ ಶಾಪ್ಸ್ ಗಳಲ್ಲಿ ಪಂಚೆ ಅವೈಲೇಬಲ್ ಇರುತ್ತೆ. ನೀವು ಅಲ್ಲೇ ಬೇಕಿದ್ರು ತಗೋಬಹುದು. ನನ್ನ ತಮ್ಮ ಹರಿದೇವ ಮತ್ತೆ ತಂಗಿ ರಿಸಿದು ಇದೇ ಫಸ್ಟ್ ಬೀಚ್ ವಿಸಿಟ್. ಅವರಿಷ್ಟು ದೊಡ್ಡವರಾದ್ಮೇಲೆ ಫಸ್ಟ್ ಟೈಮ್ ಇದೇ ಬೀಚಿಗೆ ಬರ್ತಿರೋದು. ಸೊ ದೇ ವಾಸ್ ರಿಯಲಿ ಎಕ್ಸೈಟೆಡ್ ಇಲ್ಲಿ ಬರೋದಕ್ಕೂ ಮುಂಚೆ. ಆ್ಯಂಡ್ ಇಲ್ಲಿ ಬಂದ ಮೇಲೆ ಕೂಡ ಅವರು ತುಂಬಾನೇ ಆಟ ಆಡಿದ್ರು, ತುಂಬಾನೇ ಎಂಜಾಯ್ ಮಾಡಿದ್ರು. ಇದನ್ನ ಬಿಟ್ಟು ಬರೋದಕ್ಕೆ ಅವ್ರಿಗೆ ಮನಸ್ಸೇ ಇರಲಿಲ್ಲ. ನಾವು 3 ಬೀಚ್ಗಳಿಗೆ ಹೋಗಿದ್ವಿ. ಒಂದು ಗೋಕರ್ಣ ಬೀಚ್, ಇನ್ನೊಂದು ಮುರುಡೇಶ್ವರ ಬೀಚ್ ಮತ್ತೆ ಮಲ್ಪೆ ಬೀಚ್. ಈ ಎಲ್ಲ ಬೀಚ್ಗಳಲ್ಲಿ ನಮಗೆ ತುಂಬಾನೇ ಇಷ್ಟ ಆಗಿತ್ತು ಈ ಗೋಕರ್ಣ ಬೀಚ್. ಯಾಕಂದ್ರೆ ಇಲ್ಲಿ ಅಷ್ಟೊಂದು ಕ್ಲೀನ್ಲಿನೆಸ್ ಇತ್ತು ಮತ್ತೆ ಯಾವುದೇ ಥರದ ಡಿಸ್ಟರ್ಬೆನ್ಸ್ ಅಂತ ನಮಗೇನು ಅನಿಸಿಲ್ಲ. ನೆಕ್ಸ್ಟ್ ನಾನು ಇಲ್ಲಿ ಕೆಲವೊಂದು ಬೀಚ್ ಶಾರ್ಟ್ಸ್ಗಳನ್ನು ಹಾಕಿದ್ದೀನಿ. ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ. ಯಾರೆಲ್ಲ ನಮ್ಮ ಚಾನೆಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲನೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೆಕ್ಸ್ಟ್ ನಾವು ಎಲ್ಲಿಗೆ ಹೋದ್ವಿ ಅಂತ ತಿಳ್ಕೊಳ್ಳೋದಕ್ಕೆ ನಮ್ಮ ಮುಂದಿನ ವಿಡಿಯೋಗಳನ್ನು ನೋಡಿ. ಆದರೆ ಈ ವಿಡಿಯೋನ ಎಂಡ್ವರೆಗೂ ನೋಡಿ.
I hope you all like this video. See you in the next videos. Bye.